ಕ್ಷಮಾವಳಿ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ 108 ಶಾಂತಿನಾಥ ದಿಗಂಬರ ಜೈನ ಮಂದಿರ ಮಹಾವೀರನಗರ ಚಿಕ್ಕೋಡಿಯಲ್ಲಿ ದಶಲಕ್ಷ ಪರ್ವ, ಗೋಡಶಕಾರನ ರತ್ನತ್ರಯ ಹಾಗೂ ಅನಂತ ಋತಗಳ ಆರಾಧನೆಯ ವಿಸರ್ಜನೆಯ ನಿಮಿತ್ತ ಕ್ಷಮಾವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಯಂಕಾಲ 4 ಗಂಟೆಗೆ ಪಾಲಕಿ ಉತ್ಸವ ಜರುಗಿತು. ಜೈನ ಮಂದಿರದಲ್ಲಿ 5 ಗಂಟೆಗೆ ಪಂಚಾಮೃತ ಅಭಿಷೇಕ ಮಾಡಲಾಯಿತು. ಸಾಯಂಕಾಲ 7 ಗಂಟೆಗೆ ಕ್ಷಮಾವಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀ 108 ಶಾಂತಿಸಾಗರ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ಟಿ ಮುನ್ನೋಳಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ದಶಲಕ್ಷ ಪರ್ವದಲ್ಲಿ ಎಲ್ಲ ನೊಂಪಿಗಳಲ್ಲಿ ಮಹಿಳೆಯರೇ ಹೆಚ್ಚಾಗಿ ಭಾಗವಹಿಸುತ್ತಾರೆ. ಪುರುಷರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಟ್ರಸ್ಟ್ ವತಿಯಿಂದ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಇದರಲ್ಲಿ ಎಲ್ಲರೂ ಭಾಗಿಯಾಗಿ ಅದರ ಸದುಪಯೋಗ ಪಡೆದುಕೊಳ್ಳಬೇಕು. ಬೇಕಾದ ಪ್ರೇರಣೆ ಸೌಲಭ್ಯಗಳನ್ನು ನೀಡಲಾಗುವುದು ಎಂದರು. ಮುಷಿ ನಂತರ ಇಲ್ಲೇ ನಮ್ಮ ಪ್ರತಿಷ್ಠಾನ ಸ್ವಚ್ಛ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರಾಗಿ ಒಂದು 4 ವರ್ಷ ಸೇವೆಯನ್ನು ಸಲ್ಲಿಸಿದ ನಂತರ ಈಗ ಬೆಳಗಾವಿನ ಕೇಂದ್ರೀಯ ವಿದ್ಯಾಲಯದಲ್ಲಿ ಈಗ ನಮ್ಮ ಚಿಕ್ಕೋಡಿಯಿಂದಾಗಿದೆ ಒಂದು ಕೇಂದ್ರೀಯ ವಿದ್ಯಾಲಯದಲ್ಲಿ ಅಲ್ಲಿ ಒಂದು ಸಂಸ್ಕೃತ ಶಿಕ್ಷಕರಾಗಿ ಅವರಿಂದ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಅಂತ ಒಬ್ಬ ವಿದ್ವಾನ್ ಒಬ್ಬ ಪಂಡಿತರು ನಮ್ಮ ಧರ್ಮದ ಬಗ್ಗೆ ಒಂದು ಅಧ್ಯಯನ ಮಾಡಿದಂತ ವ್ಯಕ್ತಿಗಳು ಇವತ್ತು ನಮ್ಮ ಪ್ರವಚನಕಾರರಾಗಿ ಅಂದ್ರೆ ಎಳೆಯಾದ್ರೂ ಕೂಡ ಏನ್ ಬೇಕಾದ್ರೆ ಏನಾದ್ರೂ ಒಳ್ಳೆಯಕ್ಕಾಗುತ್ತೆ ಹೇಳ್ತಾರೆ. ಅಂತ ಒಂದು ದೃಷ್ಟಿಯಲ್ಲಿ ಇವತ್ತು ಅವರು ನಮ್ಮ ಪ್ರವಚನಕಾರರಾಗಿ ಸಿಕ್ಕಿದ್ದಾರೆ. ನಮ್ಮೆಲ್ಲರ ಸೌಭಾಗ್ಯ ಅಂತ ನಾ ಭಾವಿಸ್ತೇನೆ. ಅವರನ್ನ ಟ್ರಸ್ಟ್ ವತಿಯಿಂದ ಕಮ್ಯೂನರ್ ವತಿಯಿಂದ ಒಂದು ಆತ್ಮೀಯವಾಗಿ ಮಾಡಬಾರದು ಅಂತೇಳಿ ಅವರು ಮಳೆ ಇದ್ರಿಂದ ಕ್ಲೈಮೇಟ್ ವ್ಯತ್ಯಾಸ ಅವರು ದಿಲ್ಲಿಗೆ ಹೋಗುವಂತ ಕಾರ್ಯಕ್ರಮ ಇತ್ತು. ಅವ್ರದ್ದು ಮೀಟಿಂಗ್ ಇತ್ತು. ಆ ಒಂದು ವ್ಯತ್ಯಾಸದಿಂದ ಅವರು ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ರು. ಅದಕ್ಕೆ ಅಚಾನಕವಾಗಿ ಅವರು ಕೂಡ ನಮ್ಮೊಂದಿಗೆ ಯಾವತ್ತೂ ಇರ್ತಾರೆ. ಅವರು ಒಂದು ಈ ಕಾರ್ಯಕ್ರಮದಲ್ಲಿ ಅವ್ರಿಗೂ ನಾವು ಮತ್ತೆ ಭೇಟಿಯಾಗಿ ನೀವು ಒಂದು ಕಾರ್ಯಕ್ರಮ ಬಿಟ್ಕೊಂಡಿವಿ, ನೀವು ನಮ್ಮ ಜೊತೆಗೆ ಭಾಗಿಗಳಾಗಬೇಕು ಅಂತೇಳಿ ಅವ್ರನ್ನು ಕೇಳಿಕೊಂಡಿದ್ದೆ. ಆ ಪ್ರಕಾರ ಒಂದು ವಿಶೇಷ ಆಮಂತ್ರಿತರಾಗಿ ಅವರು ಕೂಡ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಒಂದು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಟ್ರಸ್ಟ್ನ ಉಪಾಧ್ಯಕ್ಷರಾದ ಡಾಕ್ಟರ್ ಪದ್ಮರಾಜ್ ಪಾಟೀಲ್ ಮಾತನಾಡಿ, ನಾನು ದಶಲಕ್ಷ ನೊಂಪಿಯನ್ನು ಬೆಳಗುತ್ತಿದ್ದೇನೆ, ನೀವೆಲ್ಲ ಮುಂದಿನ ವರ್ಷ ಭಾಗವಹಿಸಿ ಪುಣ್ಯ ಸಂಪಾದಿಸಬೇಕು ಎಂದು ಹೇಳಿದರು. ಇವತ್ತೇನು ನಾನು ಮಾತಾಡ್ಬೇಕನ್ನೋದು ನನ್ನ ತಲೆಯಾಗೂ ಇರಲಿಲ್ಲ. ಈಗ ಬಂದ ತಕ್ಷಣ ಈಗ ನೀವೊಂದು ಯಾರು ಮಾತು ಮಾತಾಡಂತೆ, ನನ್ನ ಪ್ರಿಪ್ರೇಷನ್ನೂ ಏನಿಲ್ಲ. ನಾ ವೃತ್ತಿಯಲ್ಲೇ ವೈದ್ಯಕೀಯ ಡಾಕ್ಟರ್. 100 ರೂಪಾಯಿ ಫೀ ಕೊಟ್ಟರೆ 5 ನಿಮಿಷ ಮಾತಾಡ್ತೇನೆ ಅಷ್ಟೇ, ಭಾಳ ಕಡಿಮೆ ಮಾತಾಡ್ತೀನಿ. ನಾನು ಕ್ಷಮಾಧರ್ಮ ಬಗ್ಗೆ ದಶಧರ್ಮ ಬಗ್ಗೆ ಏನು ಭಾಳ ಮಾತಾಡೋದಿಲ್ಲ. ನನಗೆ ಏನು ಅನಿಸಿಕೆ ಐತಿ ಈಗಿನ ಈಗಿನ ಸಮಾಜದಾಗ ಏನು ಬೇಕು ಅನ್ನೋದು ನನ್ನ ಮಾತು ನಿಮ್ಮೊಂದು ವ್ಯಕ್ತಪಡ್ತೇನೆ. ಸರಿ ಇರ್ಬೋದು, ನನ್ನ ಮಟ್ಟಿಗೆ ನಾನು ಸರಿ ಅದೇ, ನಿಮ್ಗೆ ಸರಿ ಅನಿಸ್ತದಿಲ್ಲೋ ನನಗೆ ಗೊತ್ತಿಲ್ಲ. ಈ ದಶಲಕ್ಷಣ ಧರ್ಮ ಏನು ನಾವು ಆಚರಣೆ ಮಾಡ್ತೀವಲ್ಲ, ಇವು ಧರ್ಮ ಏನದವಲ್ಲ, ನಮ್ಮ ಆತ್ಮನ ಗುಣ ಒರಿಜಿನಲ್ ಗುಣಗಳ ಆರಾಧನೆ ಪರ್ವ. ಅಂದ್ರೆ ನಮ್ಮ ಉತ್ತಮ ಸಮಾಧಿ ಬ್ರಹ್ಮಚರ್ಯ ಧರ್ಮ ಏನದವಲ್ಲ, ಇವು ನಿಜವಾಗಿ ನಮ್ಮ ಆತ್ಮ ಧರ್ಮಗಳು. ಇವು ನಾವು ವರ್ಷಕ್ಕೆ ಒಂದು ಸಲ ದಶಲಕ್ಷಣದಾಗ ಅಷ್ಟೇ ಅದು ನಮ್ಮ ಧರ್ಮದ ಪಾಲನೆ ಮಾಡ್ತೇವೆ. ಆಮೇಲೆ ಮಧ್ಯ ಕ್ಷಮಾವಳಿ ಮುಗಿತಂದ್ರೆ ಮತ್ತೆ ಯಥಾಸ್ಥಿತಿಗೆ ಹೋಗ್ತೇವೆ. ಇದನ್ನ ನಾವು ಏನಾರ ನಮ್ಮ ಇಡೀ ಆ ವಿಷಯದಾಗ ನಮ್ಮ ಜೀವನದಾಗ ಅಳವಡಿಸ್ಕೊಂಡ್ರೆ ಅಂದ್ರೆ ನನಗೆ ಅನಿಸೋ ಮಟ್ಟಿಗೆ ಈ ಜಗಳ ಯುದ್ಧ ಏನ ಪರಸ್ಪರ ದೇಶದಾಗ ನಡೆದಾವ, ಪರಸ್ಪರ ಜಾತಿಯೊಳಗೆ ನಡೆದಾವ, ಪರಸ್ಪರ ಮನೆಯೊಳಗೆ ಸಹಿತ ನಡೆದಾವ, ಇವೆಲ್ಲ ದೂರ ಆಗ್ತದ. ನಮ್ಮ ಆತ್ಮ ಶಾಂತವಾಗಿ ನಮ್ಮ ವಿಚಾರ ಶಾಂತ ಆಗ್ತಾವು, ಕರ್ಮ ಆಶ್ರವ ಬಂದ್ ಕಡಿಮೆ ಆಗ್ತದೆ. ಇದು ದಶಲಕ್ಷಣ ಬಗ್ಗೆ ನಾ ಏನಾರ ಹೇಳ್ಕೊ, ನನ್ಗೇನು ಭಾಳ ಅದ್ರ ಬಗ್ಗೆ ಜ್ಞಾನ ಇಲ್ಲ. ನಾ ಹೇಳ್ಕೊತ ಕೂತಾರ ಮತ್ತದ ಸರಿ ಹೋಗೋದಿಲ್ಲ, ವಿದ್ವಾನ್ ಕೂತಾರ ಅವ್ರನ್ನ ನಾ ಹೇಳೋದು ಸರಿ ಆಗುದಿಲ್ಲ. ಉಪನ್ಯಾಸಕರಾಗಿ ಆಗಮಿಸಿದ್ದ ಪಂಡಿತ ಮಿಥುನ್ ಶಾಸ್ತ್ರಿ ಜೈನ ದರ್ಶನಾಚಾರ್ಯ ಇವರು ದಶಲಕ್ಷ ಧರ್ಮದ ಆಚರಣೆಯ ಮಹತ್ವವನ್ನು ಒಂದೊಂದು ಧರ್ಮಕ್ಕೆ ಒಂದೊಂದು ಉತ್ತಮ ದೃಷ್ಟಾಂತಗಳ ಮೂಲಕ ವಿವರಿಸುತ್ತಾ ಗಂಭೀರ ವಿಷಯಗಳನ್ನು ಹಾಸ್ಯಮಯವಾಗಿ ಎಲ್ಲರನ್ನು ರಂಜಿಸುತ್ತಾ ದಶಧರ್ಮಗಳ ಸ್ವಾರಸ್ಯವನ್ನು ಎಲ್ಲರಿಗೂ ಮನಮುಟ್ಟುವಂತೆ ವಿವರಿಸಿದರು. ನಮೋ ಲೋಯೇ ಸೌವಸಾಹುನಂ.
ಏಸು ಪಂಚರಣ ಮೋವಿಯಾರು ಸೌವ ಪಾವಪನಾಶನು ಮಂಗಳಾನಂಚ ಸೌವೀಸಿ ಪ್ರಣಮ ಭವೈ ಮಂಗಳ ಪ್ರಣಮ ಭವೈ ಮಂಗಳ ಮಾತನ್ನ ಮಾಡ್ತಾ ಇದ್ದೇವೆ ಎಲ್ಲರೂ ಕೂಡಿದ್ದೇವೆ ಇಲ್ಲಿ ಬಂದ್ಮೇಲೆ ಒಂದು ವಿಷಯ ಏನು ತಿಳಿತಂದ್ರ ಇಲ್ಲಿ ಈ ಸಭೆಯಲ್ಲಿ ಇರುವಂತವರೆಲ್ಲ ನನಗಿಂತ ಹೆಚ್ಚು ಎಜುಕೇಟೆಡ್ ಎಜುಕೇಶನ್ ದೊಡ್ಡ ತಿಳಿದ ಡಾಕ್ಟರ್ ವಕೀಲ ಇಂಜಿನಿಯರ್ ಆಲ್ಮೋಸ್ಟ್ ಎಲ್ಲ ಎಜುಕೇಟೆಡ್ ಇರೋದ್ರಿಂದ ಅವ್ರಿಗೆ ಏನ್ ಹೇಳಬೇಕು ಯಾಕಂದ್ರೆ ಆಲ್ಮೋಸ್ಟ್ ನಮ್ಗೆ ತಿಳಿದ ನನಗೇನ್ ಫೀಲ್ ಆಯ್ತಲ್ಲ ಬಂದ ಏನ್ ನೀವು ಅಥವರನ್ನೆಲ್ಲ ನೋಡಿ ಈ ಮಂದಿರ ಅಥವಾ ಇಲ್ಲಿರುವಂತಹ ಜನರ ಒಂದು ಹಾವಭಾವನೆ ನೋಡ್ರ ಧರ್ಮದ ಪ್ರತಿ ಬಹಳ ಆಸಕ್ತಿಯನ್ನು ಇಟ್ಟುಕೊಂಡಿರುತ್ತಾರೆ ಅದ್ರ ಜೊತೆಗೆ ಏನಾದ್ರೂ ಅಧ್ಯಯನ ಸ್ವಾಧ್ಯಾಯ ಒಂದು ಸ್ವಲ್ಪ ಮಟ್ಟಿಗೆ ಇದೆ ಅಂತ ನನಗೆ ಅನಿಸ್ತಾ ಇದೆ ಬಹಳ ಒಳ್ಳೆಯ ಬೆಳವಣಿಗೆ ಇದೆ ಯಾಕಂದ್ರೆ ಈ ರೀತಿಯಾಗಿ ಧರ್ಮದ ಆಸಕ್ತಿಯನ್ನು ಹೊಂದವರ ಬಹಳ ಕಡಿಮೆ ಸಿಗ್ತಾರೆ ಅದರಲ್ಲಿ ನೀವು ಕೂಡ ಇದರಿಂದ ನಿಜವಾಗ್ಲೂ ಬಹಳ ಖುಷಿಯ ವಿಷಯ ಈ ದಶಲಕ್ಷಣ ಪರ್ವ ಭಾದ್ರಪದ ಮಾಸದಲ್ಲಿ ಬರ್ತದ ಭಾದ್ರಪದ ಮಾಸದಲ್ಲಿ ಯಾಕೆ ಬರ್ತದೆ ಅಂತೇಳಿ ಒಂದು ಸ್ವಲ್ಪ ವಿಷಯವನ್ನ ಸ್ವಲ್ಪ ಹೊಡಿದ್ರು ಈ ದಶಲಕ್ಷಣ ಪರ್ವ ವರ್ಷದಾಗ ಎಷ್ಟು ಸಲ ಬರ್ತಿದ್ದಾರೆ ಮೂರು ಸಲ ಬರ್ತಿದ್ರು ಆದ್ರೆ ನಾವು ಈ ಸಮಯದಲ್ಲೇ ಯಾಕೆ ಆಚರಣೆ ಮಾಡ್ತೀವಿ ಅದರಿಂದ ಅಂತ ಸೈನ್ಸ್ ಇದೆ ಈಗ ಈ ಚಾತುರ್ಮಾಸದ ನಾಲ್ಕು ತಿಂಗಳ ಸಮಯದಲ್ಲಿ ಮಳೆಗಾಲ ಹೆಚ್ಚ ಮಳೆಗಾಲ ಇರುವುದರಿಂದ ದಿಗಂಬರ ಮುನಿ ಮಹಾರಾಜರು ಶ್ರಾವಕರು ಅಥವಾ ಕೆಲವು ಜನರು ಅತಿ ಶ್ರಾವಕರೆಲ್ಲ ಗಮನವನ್ನ ಮಾಡುವುದಿಲ್ಲ ಅಂದ್ರೆ ಹೊರ ಹೋಗುದಿಲ್ಲ ಯಾಕಂದ್ರೆ ಜೀವಿಗಳ ಹಿಂಸೆ ಆಗ್ತಿದೆ ಆದ್ರೆ ನಾವು ವಿಹಾರ ಮಾಡುವುದಿಲ್ಲ ಅಂತ ಹೇಳಿ ಮಠ ಮಂದಿರಗಳಲ್ಲಿ ವಿರಾಜ ಮಾಡಿರ್ತಾರೆ ಹಾಗೆ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿದ್ದ ಕೇಂದ್ರ ಅಲ್ಪಸಂಖ್ಯಾತ ಆಯೋಗದ ಸದಸ್ಯರಾದ ಡಿಜೆ ಗುಂಡೆಯವರು ಮಾತನಾಡಿ ಜೈನ ಧರ್ಮದ ಎಲ್ಲ ಆಚರಣೆಗಳಲ್ಲಿ ದಶಲಕ್ಷ ಪರ್ವವು ಶ್ರೇಷ್ಠವಾಗಿದ್ದು ಇವುಗಳ ಕುರಿತು ತಿಳಿದುಕೊಂಡು ಆಚರಿಸುವುದು ಮಹಾಪುಣ್ಯವಾಗಿದೆ ಎಂದು ಹೇಳಿ ಕ್ಷಮಾವಳಿ ಕೋರಿದರು ಮಿಥುನ ಸಂಸ್ಥೆ ಬರ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮದ ಮಾಡಬೇಕು ಅಂತ ಹೇಳಿದ್ರು ಮಿಥುನ ಅಂದ್ರೆ ಒಂದು ಶ್ರೀಮಾತಾನಿ ಮಿಥುನ್ ಚಕ್ರವರ್ತಿ ಇಲ್ಲಿ ಬಂದಂತ ನೋಡಿದ್ರೆ ಸ್ವಲ್ಪ ಸ್ವಲ್ಪ ವಿಚಾರ ಮಾಡಿದ್ರು ಮಿಥುನ್ ಶಾಸ್ತ್ರಿ ಅಂದ್ಕೂಡಲೇ ಬಹುಶಃ ಆಗ ಹೇಳಿದಂಗೆ ಬಿಳಿ ಕೂದಲವರು ವಯಸ್ಸಾದವರು ಶೆಟ್ಟದ ಕೆಲವು ಬರಲಿಲ್ಲ ಆದ್ರೂ ಸ್ವಲ್ಪ ವಯಸ್ಸಾಗಿರ್ಬೇಕು ಬಿಳಿ ಕೂದಲವ್ರಿಗೂ ತಿಳ್ಕೊಂಡ ಬಂದಿದ್ದೆ ಅಲ್ಲಿ ಇಲ್ಲಿ ನೋಡಿದ್ರೆ ಅದು ಮಿಥುನ್ ರಾಶಿಗತ್ತೆ ಒಂದು ಮುಂಚೆ ವ್ಯಕ್ತಿಮತ್ವ ಮತ್ತು ಶಾಸನ ಬಗ್ಗೆನೂ ಅಗಾಧ ಜ್ಞಾನ ಇದ್ದದನ್ನು ಕಂಡುಬಂದು ಒಂದೊಂದು ನಮ್ಮ ಹತ್ತು ಧರ್ಮ ಬಗ್ಗೆನೂ ಭಾಳ ಚೆನ್ನಾಗಿ ಹೇಳಿದರು ಅಲ್ಲಿ ರಾವಣ ಬಂದ ರಾಮ ಬಂದ ಹನುಮಾನ ಬಂದ ಮಾಧು ಕೃಷ್ಣ ಬಂದ ಅಲ್ಲಿ ಉಳೋಗ ಒಂದು ವಿಷಯ ಭಾಳ ಚೆನ್ನಾಗಿ ಹೇಳಿಬಿಟ್ರು ಕ್ಷಮ ವೀರಶ್ಯ ಕುಶನ ಅಂತ ಹೇಳಿದ್ರು ನಮ್ಮಲ್ಲಿ ಏನಿದೆ ಜೈನದೊಳಗೆ ನಾವು ಸಾಕಷ್ಟು ರೂಪಕ್ಕೆ ಬಂದೀವಿ ಯಾವ್ದು ತಪ್ಪು ಮಾಡಿದ್ರೆ ಕ್ಷಮಾಡ್ರಿ ಅಂತ ಹೇಳಿ ನಾವು ಮಾಡ್ಕೊಂತ ಬಂದೀವಿ ಅದೇ ನಮ್ಮ ಆಚಾರ ಭಾಳ ಮಾಡ್ಕೊಂತ ಬಂದಾರೆ ಅದ್ರ ಲೇಟೆಸ್ಟ್ ಉದಾಹರಣೆ ಹೇಳ್ತೇನೆ ನಾನು ಒಬ್ಬ ಮುಸಲ್ಮಾನರು ಪಂಚೋದ್ಭವ ಅಧ್ಯಕ್ಷ ಸೋಲ್ಬರ್ಗು ಅಂತ ಮೂರ್ತಿ ಬಗ್ಗೆ ಭಾಳ ವಿಭತ್ಸವಾಗಿ ಸ್ಟೇಟ್ಮೆಂಟ್ ಮಾಡ್ಕೊಂಡು ಸ್ವಲ್ಪ ಸಿಡ್ಡು ಅಂತ ನಾವು ಕರೆಸ್ಕೊಂಡು ಕಂಪ್ಲೇಂಟ್ ತಗೊಂಡ್ರೆ ಒಳಗೋ ಕರೆಸಿದ್ದೀವಿ ನಮ್ಮಲ್ಲಿ ನಮ್ಮ ಸ್ವಾಮಿಗಳು ಒಬ್ಬರು ಹೇಳಿದ್ರು ಅವ್ರು ಕ್ಷಮಾದಾರಕ್ಕೆ ಕ್ಷಮಾ ಬಿಟ್ಬಿಟ್ಟು ನಾನು ನಾವು ಎರಡು ಸಾವಿರ ಇನ್ನೊಂದು ಕಬಾಳಿ ಪಡ್ಕೊಂಡ್ಕೊಂಡಿರೋದು ತಪ್ಪಾಗತ್ತೆ ಅದಕ್ಕೆ ನಮ್ಮಲ್ಲೇ ಒಂದು ವೀರದ ಒಂದು ಪುರಾಣ ಇರಬೇಕಾಗತ್ತೆ ಅನ್ಯಾಯ ಸಹನ ಮಾಡೋದನ್ನ ಅನ್ಯಾಯ ಮಾಡಿದ್ರು ಜನ ಕ್ಷಮಾ ಮಾಡೋದಕ್ಕೆ ಮತ್ತು ಕ್ಷಮಾ ಬಿಡೋದಕ್ಕೆ ಅದು ನಮ್ಮ ಆನಂದ ಸಲುವಾಗಿ ಹಾಗಾಗಿ ಹೇಳ್ತಾ ಹೇಳಿದ್ರು ಕ್ಷಮಾದಕ್ಕೆ ಒಂದು ವಿರೋಧ ಭಾಷೆಂದು ಶಬ್ದ ಅದ ಪ್ರತಿಯೊಂದಕ್ಕೊಂದು ವಿರೋಧ ಒಂದು ಶಬ್ದ ಇರ್ತದೆ ಕ್ಷಮೆ ವಿರೋಧಿಸಂತ ಕ್ರೋಧ ನಾವು ಕ್ಷಮ ಮಾಡ್ಕೊಂತ ಬದುಕ್ತೀವಿ ಅಂದ್ರೆ ಒಂದು ಆನಂದದಿಂದ ಬದುಕ್ತೇವೆ ಕ್ರೋಧ ಮಾಡಿದೀವಿ ಅಂದ್ರೆ ಏನಾಗ್ತದೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿವರೆಗೆ ಒಬ್ಬ ವ್ಯಕ್ತಿ ಬಂದು ನಮ್ಮ ಕ್ರೋಧ ಅನಿಸಂದ್ರೆ ತಲೆ ಆಗೋರ್ತಾನೆ ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಕೊಂಡು ಕ್ರೋಧ ಕ್ರೋಧ ನಿತ್ಯ ಸ್ವಸನ ಕಾಮ ತಲೆಯಾಗ ಬೆಳಿಗ್ಗೆ ಎದ್ದ ಕೂಡಲೇ ಮತ್ತೊಮ್ಮೆ ಅದೊಂದು ಯಾರೋ ಕ್ಷಮ ಮಾಡಿಬಿಟ್ಟಿವಿ ಅಂದ್ರೆ ಬಹಳ ಆನಂದದಿಂದ ಬದುಕು ನಂತರ ಸೌಭಾಗ್ಯವತಿ ಪ್ರೇಮಾ ಮುನ್ನೋಳಿ ಅವರು ಕ್ಷಮಾವಳಿ ವಾಚನ ಮಾಡಿದರು ನಾನು ಮನವಚನ ತಾಯಿಯರಿಂದ ಅನುಮೋದನೆಯಿಂದ
ಕ್ರೋಧ ಮಾನ ಮಾಯಾ ಲೋಭ ಪ್ರಮಾದದಿಂದ ನನ್ನಿಂದ ತಪ್ಪಾಗಿರಬಹುದು. ನಾನು ಏಕೇಂದ್ರಿಯದಿಂದ ಸೌಧಿ ಪಂಚೇಂದ್ರಿಯವರೆಗಿನ ಸರ್ವ ಜೀವಿಗಳಲ್ಲಿ ಮನಃಪೂರ್ವಕವಾಗಿ ಪಶ್ಚಾತ್ತಾಪ ವ್ಯಕ್ತ ಮಾಡಿ ಕ್ಷಮಾ ಯಾಚಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ 90ಕ್ಕಿಂತ ಹೆಚ್ಚು ಅಂಕ ಪಡೆದ ಹಾಗೂ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಶ್ರೀಮತಿ ಪ್ರಭಾ ಮಾಲ್ಗಾವೆ ಮಂಗಳಾಚರಣೆಗೈದರು. ಎಸ್ಟಿ ಮುನ್ನೋಳಿ ಸ್ವಾಗತಿಸಿದರು. ದರ್ಶನ್ ಉಪಾಧ್ಯಾಯ ವಂದನಾರ್ಪಣೆ ಮಾಡಿದರು. ಶ್ರೀಮತಿ ಸಾಧನಾ ಪಾಟೀಲ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ರಾವ್ ಸಾಹೇಬ್ ಖೇಸ್ತಿ, ರಾಜು ಲಡ್ಗೆ, ಬಿಎ ಭೋಜ್ಕರ್, ಪ್ರಕಾಶ್ ಅಲಗನ್ನವರ್, ಬಿಬಿ ಹಜಾರೆ, ಅರಬಳ್ಳೆ, ಜೆಪಿ ತಂಗಡಿ, ಉದಯ್ ಪಾಟೀಲ್ ಉದ್ಗಾವೆ, ಆರ್ಡಿ ಚೌಗ್ಲೆ, ಎಸ್ಎ ಖಿದ್ರಾಪುರೆ ಹಾಗೂ ಸಮಸ್ತ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ವರದೇವ.